ಈ ವಿಡಿಯೋದಲ್ಲಿ ನಾವು ನೆಗಡಿ ಮತ್ತು ಕೆಮ್ಮಿಗೆ ಮನೆಯಲ್ಲಿ ಸಾಂಪ್ರದಾಯಿಕ ಕಷಾಯವನ್ನು ಹಂತ-ಹಂತವಾಗಿ ಹೇಗೆ ತಯಾರಿಸಬೇಕೆಂದು ತಿಳಿಯೋಣ. ಈ ಮನೆಮದ್ದು ಯಾವುದೇ ಅಡ್ಡಪರಿಣಾಮಗಳಿಲ್ಲದ ನೈಸರ್ಗಿಕ ಆರೋಗ್ಯ ರಕ್ಷಣೆಯನ್ನು ಒದಗಿಸುತ್ತದೆ. ಇದು ಔಷಧೀಯ ಗುಣಗಳ ಪರಿಚಯವಾಗಿದೆ. ಕಷಾಯ ಸೇವನೆಯಿಂದ ಗಂಟಲು ನೋವು ಮತ್ತು ಕಿರಿಕಿರಿ ನಿವಾರಣೆ, ಉಸಿರಾಟದ ಸಮಸ್ಯೆಗೆ ಪರಿಹಾರ ಮತ್ತು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಪ್ರಮುಖ ಪ್ರಯೋಜನಗಳನ್ನು ಪಡೆಯಬಹುದು. ಇದು ಸಂಪೂರ್ಣ ನೈಸರ್ಗಿಕ ಮತ್ತು ಸುರಕ್ಷಿತವಾಗಿದೆ. ಕಷಾಯ ತಯಾರಿಸಲು ಒಣಗಿದ ಧನಿಯಾ ಕಾಳುಗಳು, ಜೀರಿಗೆ, ಕಪ್ಪು ಕಾಳು ಮೆಣಸು, ಹಸಿ ಶುಂಠಿ, ತುಳಸಿ, ಬೆಲ್ಲ ಅಥವಾ ಜೇನುತುಪ್ಪ ಮತ್ತು ಶುದ್ಧ ಕುಡಿಯುವ ನೀರು ಅಗತ್ಯವಿದೆ. 2 ಜನರಿಗೆ ಬೇಕಾಗುವ ಪದಾರ್ಥಗಳ ಪ್ರಮಾಣದ ಬಗ್ಗೆ ತಿಳಿದುಕೊಳ್ಳೋಣ. ಇದು ಧನಿಯಾ, ಜೀರಿಗೆ, ಕಾಳು ಮೆಣಸು ಮತ್ತು ಬೆಲ್ಲದ ಅಗತ್ಯ ಪ್ರಮಾಣಗಳನ್ನು ತೋರಿಸುತ್ತದೆ. ಈ ಕಷಾಯವನ್ನು ತಯಾರಿಸಲು ಸರಳವಾದ 3 ಪ್ರಮುಖ ಹಂತಗಳಿವೆ. ಈಗ ಆ ಹಂತಗಳನ್ನು ನೋಡೋಣ. ಮೊದಲ ಹಂತದಲ್ಲಿ ಮಸಾಲೆ ಪದಾರ್ಥಗಳನ್ನು ಸಣ್ಣ ಉರಿಯಲ್ಲಿ ಹುರಿದು ಸುವಾಸನೆ ಬರುವಂತೆ ಮಾಡಿ. ನಂತರ ತಣ್ಣಗಾದ ಮೇಲೆ ನುಣ್ಣಗೆ ಪುಡಿ ಮಾಡಿಕೊಳ್ಳಿ. 3ನೇ ಹಂತದಲ್ಲಿ ಕುದಿಯುವ ನೀರಿಗೆ ಪುಡಿ ಮತ್ತು ಶುಂಠಿ ಸೇರಿಸಿ ಚೆನ್ನಾಗಿ ಮರಳಿಸಿ. ನೀರು ಅರ್ಧಕ್ಕೆ ಇಳಿಯುವವರೆಗೆ ಕುದಿಸಿ. ಇದು ಎಲ್ಲ ಔಷಧೀಯ ಅಂಶಗಳನ್ನು ನೀರಿನಲ್ಲಿ ಸೇರಿಸುತ್ತದೆ. ಕೊನೆಯಲ್ಲಿ ಬೆಲ್ಲ ಮತ್ತು ತುಳಸಿ ಸೇರಿಸಿ 1 ನಿಮಿಷದ ನಂತರ ಸೋಸಿಕೊಳ್ಳಿ. ಉತ್ತಮ ಫಲಿತಾಂಶಕ್ಕಾಗಿ ಕಷಾಯವನ್ನು ದಿನಕ್ಕೆ 2 ಬಾರಿ ಬಿಸಿಯಾಗಿರುವಾಗಲೇ ಸೇವಿಸಿ. ಖಾಲಿ ಹೊಟ್ಟೆಯಲ್ಲಿ ಸೇವಿಸುವುದು ಹೆಚ್ಚು ಪರಿಣಾಮಕಾರಿ. ಆರೋಗ್ಯವೇ ಭಾಗ್ಯ. ನಮ್ಮ ಸಂಸ್ಕೃತಿಯ ಈ ಮನೆಮದ್ದುಗಳನ್ನು ಉಳಿಸಿ ಮತ್ತು ಬೆಳೆಸೋಣ. ಧನ್ಯವಾದಗಳು. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಸಾಂಪ್ರದಾಯಿಕ ಕಷಾಯದೊಂದಿಗೆ ಆರೋಗ್ಯವಂತರಾಗಿರಿ.